ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಪದ್ಮಾ ಪದ್ಮಾ, ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಏತಕ್ಕೆ ಈಗರೆ ನನ್ನ ಒಲವಿನ ಅಪ್ಸರೆ. ಏತಕ್ಕೆ ಈಗರೆ ನನ್ನ ಒಲವಿನ ಅಪ್ಸರೆ. ಒಲವಿನಲ್ಲಿ ನನ್ನ ಒಲವಿನಲ್ಲಿ ಮನವೂ ಕಾದಿದೆ. ಒಲವಿನಲ್ಲಿ ನನ್ನ ಒಲವಿನಲ್ಲಿ ಮನವೂ ಕಾದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಕಾಮನ ಬಿಲ್ಲನ್ನು ಹಾಸುವನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಹಾಸುವನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಯೇ. ಅಂತರಂಗ ಸಖಿಯೇ ನನ್ನ ಹೃದಯದ ತಾರೆಯೇ. ಕಾಯಿಸದೆ ಕಾಯಿಸದೆ ನಲ್ಲೇ ನಿಲ್ಲದ. ನೋಯಿಸದೆ ನೋಯಿಸದೆ ನಲ್ಲೇ ನಿಲ್ಲದ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಏತಕ್ಕೆ ಈಗರೆ ಒಲವಿನ ಅಪ್ಸರೆ. ಏತಕ್ಕೆ ಈಗರೆ ನನ್ನ ಒಲವಿನ ಅಪ್ಸರೆ. ಒಲವಿನಲ್ಲಿ ನನ್ನ ಒಲವಿನಲ್ಲಿ ಮನವೂ ಕಾದಿದೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓಹೋ ಪ್ರಿಯತಮೆ, ಓಹೋ ಪ್ರಿಯತಮೆ. ಪದ್ಮಾ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಎರಡುತ್ತಿದ್ದ ನಿನ್ನ ಮಗುವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೀತಿರುವುದು? ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕ. ಆ ಅಶುಭ ಸೂಚನೆಗಾಗಿ ನಿನ್ನಂತ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗೆಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆರೆದರ ಕಿರಿಯ ಪತ್ನಿಯರನ್ನು ಪಾತಕವನ್ನು ಪುಡಿಗುಟ್ಟುವುದು ಕಷ್ಟನಾ ಚಂದ್ರಮನಿಗೆ? ಚಂದ್ರನಂತೆ ಚಲಿಸಿ ಬರುತ್ತಿರೋದಾ ಒಂದು ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆ ಮುನ್ಸೂಚನೆ. ಬಾರೆ ನನ್ನ ಚೆಲುವೆ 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 ಚೆಲುವೆ
ಒಲವೇ ಒಲವೇ. ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಈ ಮೌನ ಬೇಕೆ ಬಿಗುಮಾನ ಬೇಕೆ, ಈ ಮೌನ ಬೇಕೆ ಬಿಗುಮಾನ ಬೇಕೆ. ದಕ್ಷೇಂದ್ರ ಸುಧನೇನೋ ವಸುಂಧರನ ಪ್ರಿಯ ರಾಣೆ, ದಕ್ಷೇಂದ್ರ ಸುಧನೇನೋ ವಸುಂಧರನ ಪ್ರಿಯ ರಾಣೆ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಜೊತೆಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಪ್ರೀತಿಗೆ. ಜೊತೆಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಪ್ರೀತಿಗೆ. ದಕ್ಷೇಂದ್ರ ಸುಧನೇನು ವಸುಂಧರನ ಮನರಾಣೆ, ದಕ್ಷೇಂದ್ರ ಸುಧನೇನು ವಸುಂಧರನ ಮನರಾಣೆ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ನನಗಾಗಿ ಬಂದಂತ ಸಿರಿದೇವಿನೇ ಶೃಂಗಾರ ಲೀಲೆಯ ನಾನಾಡುವೆ. ನನಗಾಗಿ ಬಂದಂತ ಸಿರಿದೇವಿನೇ ಶೃಂಗಾರ ಲೀಲೆಯ ನಾನಾಡುವೆ. ನನ್ನ ಬಾಳ ಜ್ಯೋತಿಯು ನೀನಾದೆ ಪ್ರೇಯಸಿ, ಪ್ರೇಯಸಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಈ ಮೌನ ಬೇಕೆ ಬಿಗುಮಾನ ಬೇಕೆ, ಈ ಮೌನ ಬೇಕೆ ಬಿಗುಮಾನ ಬೇಕೆ. ದಕ್ಷೇಂದ್ರ ಸುಧನೇನು ವಸುಂಧರನ ಪ್ರಿಯ ರಾಣೆ, ದಕ್ಷೇಂದ್ರ ಸುಧನೇನು ವಸುಂಧರನ ಪ್ರಿಯ ರಾಣೆ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಶುಭವಾಗಲಿ ದಂಪತಿಗಳಿಗೆ. ಲಕ್ಷ್ಮದೇವನಿಗೆ ನಮಸ್ಕರಿಸು. ಸಪ್ಪಳಾಗಿರುವೇಕೆ ಮಗಳೇ? ನಿಮ್ಮ ಮಗಳು ಒಂದು ಸ್ವಪ್ನವನ್ನು ಕಂಡಳಂತೆ. ಅಳವೇಕೆ ಅದಕ್ಕೆ? ಅದೊಂದು ನೈಜ ಭಾವದ ಸುದ್ದಿ. ಸ್ವಪ್ನ ರಂಗದ ಬೀಡು ಕಳೆಗುಂದಿದನೆಂದು ಇಂದುವನ್ನು ಶೀತ ಕಿರಣಗಾಯಿತೆನ್ನೆಯ ಶಾಪ. ಅಯ್ಯೋ, ಹಾಗಾದರೆ ನನ್ನ ಸಹೋದರಿ ಆದ ರೋಹಿಣಿಯ ಗತಿ ಏನು ಜನಕ? ಗತಿಗೆಟ್ಟಿ ನಿಂತಿರುವಳು ಗಂಡನ ಪಕ್ಕದಲ್ಲಿ. ಏಕೆ ಇನ್ನುಳಿದ ಸಹೋದರರು ಪಕ್ಕದಲ್ಲಿಲ್ಲವೇ? ಸಹೋದರಿಯರ ದ್ರೋಹ
ರೋಹಿಣಿಯ ಮೋಹ ಅವೆರಡೂ ಎಡೆ ಮಾಡಿ ತಿನ್ನಿಸಿದ ಅವನಿಗೆ ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ ದೇವ? ಇಲ್ಲ. ಮೇರುಗಿರಿ ಪರ್ವತದ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳೇ ಬತ್ತಿ ಹೋದರು, ರುದ್ರ ಬ್ರಹ್ಮಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಾದಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀನಿಂದು ಕುಶಲವೇ? ದಕ್ಷಪತಿ ಆಶೀರ್ವಾದ ಬಲದಿಂದ ನಾನಿಂದು ಕ್ಷೇಮವಾಗಿರುವನು ದೇವ. ಬಾಪು ಮಗಳೇ, ಬಾಪು, ನಾನಿನ್ನು ಬರಲೇ? ಪಡಿಗಟ್ಟಲಾರಿನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದಮಸ್ತು, ಆಶೀರ್ವಾದಮಸ್ತು. ಕೋಗಿಲೆ ನಿನಗೆ ಏನ ಏಳಲೆ, ಜಾಣ ಕೋಗಿಲೆ ನಿನಗೆ ಏನ ನೀಡಲೆ. ಪದ್ಮ, ಪದ್ಮ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ. ರಾಗ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ತಣಿಸಿದೆ ಹಾಡಿ ನಿಂತ ನೀನು, ಕುಣಿಸಿದೆ ತಣಿಸಿದೆ ಹಾಡಿ ನಿಂತ ನೀನು. ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ. ಇರುಗೆಜೆ ನಿನ್ನ ಕಾಲಿನಲ್ಲಿ ಝಲ್ ಝಲ್ ಎಂದು ನಲಿಯುತ್ತಿದೆ. ಇರುಗೆಜೆ ನಿನ್ನ ಕಾಲಿನಲ್ಲಿ ಝಲ್ ಝಲ್ ಎಂದು ನಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದಿದೆ ಮದನ. ನಾದಕ್ಕೆ ನನ್ನ ಮನದಲ್ಲಿ ಕುಣಿದಿದೆ ಮದನ. ನಮ್ಮ ಈ ಸಂಗಮಕ್ಕೆ ಆಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋ ಮನ್ಮತ ಬೀಸಿದ ಸುಮಬಾಣ, ಎದ್ದೆಯಲ್ಲಿ ತನ ತನ ರತಿಗಾನ. ಮನ್ಮತ ಬೀಸಿದ ಸುಮಬಾಣ, ಎದೆಯಲ್ಲಿ ತನ ತನ ರತಿಗಾನ. ಆ ಪ್ರೇಮ ಸ್ವರ್ಗಕ್ಕೆ ನಲ್ಲೆ, ಎದೆಯಲ್ಲಿ ವಿರಹದ ಜ್ವಾಲೆ. ಆ ಸ್ವರ್ಗಕ್ಕೆ ನಲ್ಲೆ, ಸ್ವರದಲ್ಲಿ ವಿರಹದ ಜ್ವಾಲೆ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ. ಮುದ್ದು ಕೋಗಿಲೆ ನಿನಗೆ
ಮುತ್ತು ನೀಡಲೇ ಬತ್ತೀನಿ ತಾಳ್ತಾಳು ಹಳ್ಳ ಕೊಳ್ಳ ದಾಟಿಕೊಂಡು ಬತ್ತೀನಿ ತಾಳ್ತಾಳು ಎಲ್ಲಪ್ಪ ಮಲ್ಲಿನ ಬಂದಿಲ್ವಲ್ಲಪ್ಪ ಎಲ್ಲಿ ಹೋದ್ಲಪ್ಪ ಇವಳು ಮಲ್ಲಿ ಬಾರೆ ಅಯ್ಯೋ ಮುಲ್ಲ ಬರೋವರೆಗೂ ಇರೋ ಇದ್ಯಾಕೆ ಹಿಂಗಾಡಿ ಒಂದೇ ಸಮ ಮಲ್ಲಿ ಮಲ್ಲಿ ಅಂತ ಬಡ್ಕೋತಿಯಲ್ಲ. ಎಲ್ಲ ಕಡೆ ನಾನು ಚಾಣ ಸಂದ್ರಕ್ಕೆ ಹೋಗಿ ಚಾಮರಾಜ ಮೇಲೆ ಕೆಲಸ ಕೇಳುವಂತ ಹೋದೆ ಆ ಮುಂದೆ ಮಾಡಿ ನನಗೆ ಕೆಲಸ ಇಲ್ಲ ನೀನು ಏನು ಅಂತ ವಾಪಸ್ ಕಳ್ಸ್ಬಿಟ್ಟ ಒಟ್ಟು ಸೀತ ಅದು ಏನೋ ತಿಂದು ಕೊಡೆ. ಅಲ್ಲ ಕಣ ಮೂದೇವಿ, ಕೆಲ್ಸ ಕೇಳ್ಕೊಂಡು ಹೋದೆ ಕೆಲ್ಸ ಕೊಟ್ಟಿಲ್ಲ ಅಂತ ಉಣ್ಣ ಕೇಳಕ್ ಬತ್ತಿಯಲ್ಲ. ನೀನ್ ಕೆಲ್ಸ ಮಾಡಿ ತಂದಾಕ್ಲಿದ್ರೆ ನಿಲ್ಸೋ. ನೀನ್ ಕೆಲ್ಸ ಮಾಡಿ ತಂದಾಕ್ಲಿಲ್ಲ ಅಂದ್ರೆ ಮನೇಲಿ ನಿನ್ಗೆ ಏನ್ ಕೂಡು ಅಂತ ಬೇಯ್ಸಾಕ್ಲಿ ನಾನು. ನಾನೇನು ತಂದಾಕ್ಲಿ ಏನೇನು ತಂದಾಕ್ಬೇಕು ಹೇಳ. ಗಂಡ್ಸಲ್ವೇನ ನೀನು? ಗಣಸ ಕಡೆ ಗಂಡ್ಸಾದ್ರೆ ದುಡಿಯಕ್ ಹೋಗ್ಬೇಕು. ದುಡ್ದು ಹೆಂಡತಿ ದುಡ್ಡು ತಂದು ಕೊಟ್ರೆ ಮಾತ್ರ ನಿನಗೆ ಉಣ್ಣಕ್ ಇಕ್ಕೋದು. ಏನೇನ್ ತಂದಾಕ್ಬೇಕು ಹೇಳ. ಏನೇನ್ ತಂದಾಕ್ಬೇಕಾ? ನಿನ್ಗೆ ಏನೇನ್ ತಂದಾಕ್ಬೇಕು ಅನ್ಸುತ್ತೋ ಎಲ್ಲಾನು ತಂದಾಕು. ಇಲ್ಲ ದುಡ್ಡು ಕೊಡು, ದುಡ್ದಿರೋದ್ನ ನಾನೇ ಹೋಗಿ ತಗೋಬತ್ತೀನಿ. ಏನು ಬೇಡ, ಈ ಗ್ಯಾಸಿನ ಕಷ್ಟ ಗ್ಯಾಸ್ ಸಿಗಲ್ಲ. ಒಂದು ಅರ್ಧ ಕೆಜಿ ಚಿಕನ್ ತಂದ್ಬಿಡ್ತೀನಿ ಮಾಡ್ಬಿಡ. ಒಟ್ನಲ್ಲಿ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಜುಟ್ಟು ಮಲ್ಗೆ ಹೂ ಬೇಕು. ಮನೇಲಿ ಅನ್ನ ಮಾಡಕ್ ಒಂದ್ ಅಕ್ಕಿ ಕಾಳಿಲ್ಲ ಮುಸುಡಿಗೆ ಅರ್ಧ ಕೆಜಿ ಚಿಕನ್ ತಂದಾನಂತೆ. ಚಿಕನ್ ಹೋಗ ಮುದೇವಿ. ಅಲ್ಲ ಕಡೆ ಹಳ್ಳ ಕೊಳ್ಳ ದಾಟ್ಕೊಂಡು ಚಿಟ್ಟೂಬರಿ ಎತ್ಕೊಂಡು ಬೆಟ್ಟಲ್ಲಿ ಕಾಡಲ್ಲಿ ಬಂದಿದೆ ಕಡೆ ಹೊಟ್ಟೆ ಸತ ತಿನ್ನು ಕೊಡೆ. ಒಟ್ನಲ್ಲಿ ನೀನ್ ಕಾಡಕ್ ಬಂದಿಯಾ ಇದೆಯಾ ಅಂತ ನಿನ್ಗೆ ಬೇಯಿಸಿ ಹಾಕ್ಬೇಕು ಚೆನ್ನಾಗಿ ನಾನು. ಏಕೆ ಮಿಸ್ ದೊಡ್ಡ ಹೆಂಡತಿ ಮಾತ್ರ ಸಾಕು, ಚಿಕ್ಕ ಹೆಂಡತಿ ಬೇಡ್ವಾ? ದೊಡ್ಡ ಓಡಿ ಹೋಗಿ ಚಿಕ್ಕನ್ ಜನ ಒಬ್ಳೆ ಸಾಕೊಂಡ್ಬಿಡ. ಮತ್ತೆ ನನ್ಗೆ ಗೊತ್ತಿಲ್ಲ ಇನ್ನೊಬ್ಳನ್ ಮದ್ವೆ ಆಗಿದ್ಯಂತೆ ನೀನು. ಇಲ್ಲೇ ಮದುವೆ ಆಗಿದಾಗ ಅವ್ರು ಓಡೋಗ್ಬಿಡ್ಲಿ. ಇಷ್ಟಪ್ಪ ಮೀಸೆ ಮಡಿಕೊಂಡಿದ್ಯಲ್ಲ ನಿಂಗೆ ಎರಡೆರಡು ಮದ್ವೆ ಬೇಕು. ನಾನು ಏನ್ ತಾನೇ ಮಳೆ ಹೋಗಿದ್ರೆ ಬೆಳೀತಾ ಇರ್ತದೆ, ಗೊಬ್ಬರ ಆಗ್ತದೆ ಬೆಳೀತಾ ಇರ್ತದೆ. ನಾನೇನೇ ಮಾಡಿ ಬೆಳೀತಾ. ಮಳೆಗಾಲಕ್ಕೆ ಚಳಿ ಅನ್ಬಿಟ್ಟು ಅನ್ಬಿಟ್ಟು ಇನ್ನೊಬ್ಳು ಕಟ್ಕೊಬಿಟ್ಟಿದ್ಯಾ? ಹೌದು. ಯಾವಳ ಕರಿ ನೋಡ್ತೀನಿ. ಒಂದ್ ಬೆಳಗ್ಗೆ ಓಡೋಗ್ಬಿಟ್ಲು. ಕರಿ ಅಲ್ಲೇ ಕಾಣ್ತಾಳಲ್ಲ. ಅದು ಇವಾಗ ನಾನು ದೊಡ್ಡ ಹೆಂಡತಿ ಹೊಡೆಯೋದು ಚಿಕ್ಕ ಹೆಂಡತಿ ಹೊಡೆಯೋದು. ಏನೇ ನನ್ನ ಸೌತಿ, ನಾನಿನ ಸಾಲಲ್ಲ ಅಂತ ನನ್ ಗಂಡ ನೀನ್ ಬೇರೆ ಬಂದಿದ್ದೇನೆ ಕಟ್ಕೊಳಕ್ಕೆ. ಹೋಗೇ ಬಿಡು, ನನ್ ಗಂಡನ್ ಕಟ್ಕೊಂಡ್ಬಿಟ್ಟಿದ್ಯಾ ಅನ್ಸರ್ಸ್ಕೊಂಡ್ ಇಬ್ರು ಜೀವನ ಮಾಡೋಣ. ಏನಪ್ಪ ಮುಲ್ಲ ಬತ್ತೀನಿ ತಾಳ್ತಾಳೆ ಬಂದಿದ್ಯಲ್ಲ ಬಂದ್ಬಿಟ್ಟಿದೆ ಈಗ. ಮುಂದೆ ಕೇಳು. ಬಿಡ್ತಾರೆ ಹೋಗುವರೆ ಮಲ್ಲೆಪ್ಪ ತೋರಿಸ್ತೀನಿ ಅಲ್ಲಿ, ಮಲ್ಲೆನೇ ತೋರಿಸ್ತೀನಿ ಅಲ್ಲಿ, ಗೊಂಡೇಶ್ವರನಲ್ಲಿ. ಎಲ್ಲಿ? ಗೊಂಡೇಶ್ವರ ತೋರಿಸ್ತಾ ಅಲ್ಲಿ ಚಡ್ಡಿ ಇಲ್ವಂತೆ ಚಡ್ಡಿ ನನಗ್ ಬೇಡ, ಅವಳಗ್ ತೋರಿಸು. ನಾನ್ ನೋಡಿದೀನಿ ಗೊಂಡೇಶ್ವರನಿಗೆ, ಅವಳಗ್ ತೋರಿಸು. ಚಡ್ಡಿ ಇಲ್ವಂತೆ ಗೊಂಡೇಶ್ವರಿಗೆ. ಗೊಂಡೇಶ್ವರಿ ಚಡ್ಡಿ ಇಲ್ವಂತ ಚಡ್ಡಿ ಸುಂದರ ನಡಿಯ. ಅಲ್ಲೇ ಕಡೆ ಈ 10ನೇ ತಾರೀಕು ಬಂದು ಮದುವೆಗೆ 50 ವರ್ಷ ಆಯ್ತು. ಮಕ್ಕಳೇ ಆಗ್ಲಿಲ್ಲ. ನೀನ್ ಮಾಡೋ ಕೆಲಸ ಸರಿಯಾಗಿ ಮಾಡಿದ್ರೆ ಆಯ್ತಿತ್ತು. ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡ್ದೆ, ಆಗ್ತದೆ ಅದೇ ಮಾಡ್ಲಿ. ಹೋಗು, ಒಂದ್ ಕೆಲ್ಸನೇ ನಿನ್ ಕೈಲಿ ಹುಡುಕಣಕ್ ಆಗಲ್ಲ ಅಂದ್ಮೇಲೆ ಇನ್ಯಾವ ಕೆಲಸ ಮಾಡ್ತೀಯ? ಅದಕ್ಕೇನೆ ನಮಗ್ ಮಕ್ಳಾಗಿಲ್ಲ, ಹೋಗ್ಲಿ ಬಿಡು. ನಿನ್ ಮುಸುಡಿಗೆ ಒಂದ್ಸಲ ಅಂತ ಎರಡೆರಡು ಬೇರೆ. ಸರಿ ನನಗೆ ಏನು ಮಾಡಕ್ಕಾಗಿಲ್ಲ, ಅವಳಿಗೆ ಏನ್ ಮಾಡ್ತೀನಿ ಅನ್ನೋ ಧೈರ್ಯದಲ್ಲಿ ಕಟ್ಕೊಂಡು ಅವಳು ಮಾಡ್ತೀನಿ ಬಿಡ. ಅವಳಗ್ ಮಾಡ್ತೀಯಾ? ಸದ್ಯ ಅವಳಗಾರ ಮಾಡಪ್ಪ ನೋಡೋಣ. ಅವಳಗಾರ ಒಂದ್ ಮಗ ಉಡ್ಸು, ಅದಾರ ಎತ್ಕೊಂಡು ಸಂತೋಷ ತೀರ್ಸ್ಕತೀನಿ ನಾನು. ಕರೆಕ್ಟ್ ಆಗಿ ನೋಡ ಯಪ್ಪ, ನಿನ್ ಮುಸುಡಿಗೆ ಮೀಸೆ ಬೇರೆ ಕೇಳು. ಈಗೇನ್ ಸಂತೋಷ ಪಡಿಸ್ಬೇಕಾ? ಸುಮ್ನಿರಪ್ಪ ಹೋಗ್ಲಿ, ನಂಗೆ ಅಣ್ಣಂಗ್ ಬೇಜಾರಾಗ್ಬಿಟ್ಟೈತಿ. ಅಯ್ಯೋ ಪಾಪಚ್ಚೆ. ಗಂಡನಿನ್ನ ಕಂಡ ನಾನು ಮನಸೋತೆ, ಗಂಡನಿನ್ನ ಕಂಡ ನಾನು ಮನಸೋತೆ, ಬಾರ ಹಾರಾಡುವ ಹಾರಿ ಕುಣಿದಾಡುವ, ಬಾರ ಹಾರಾಡುವ ಹಾರಿ ಕುಣಿದಾಡುವ.
ಸಮಾಧಾನ ಆಗಿಲ್ಲ. ಆ ಬೀಗದ ಸಿಂಗಾರಿ ಮೈ ದಜ್ಜಿದ ವೈಯಾರಿ ಸಿಂಗಾರಿ ಮೈ ದಜ್ಜಿದ ವೈಯಾರಿ ಚಳಿಗಳಿಗೆ ಜೀವನ ಬಿಂಗದ ಸಿಂಗಾರಿ ಮಧುಪಾಲ ಪಾತದಿಂದಲೂ ಬಿಸಿಲೇ ಇರಲಿ ಬೀಗದ ಸಿಂಗಾರಿ ಮೈ ದಂಗಿದ ವೈಯಾರಿ ಮಸಳಿಗಳಿಗೆ ಜೀವನಿಗೆ ಬೀಗದ ಸಿಂಗಾರಿ ಬಜಾರದ್ದು ಲಾಸ್ಟ್ ಅಯ್ಯ ಬಜಾರದ್ದು ಆಯ್ತಾ ಲಾಸ್ಟು ಬಜಾರದ ಲಾಸ್ಟ್ ಹಾಂ ಬಜಾರದೊಂದು ಹಾಕ್ಬಿಡಿ ಒಂದು ಹಾಕ್ಬಿಡಮ್ಮ ಟೈಮ್ ಆಯ್ತು ಪ್ರೇಮದ ಪೂಜಾರಿ ಆಡಿಸುವ ಓಲಾಡಿಸುವ ಆಡಿಸುವ ಓಲಾಡಿಸುವ ಮೂಡಿಸುವ ಕಂಪನ ಅಂಗದಲ್ಲಿ ಆಡಿಸುವ ಓಲಾಡಿಸುವ ಮೂಡಿಸುವ ಕಂಪನ ಅಂಗದಲ್ಲಿ ತೋರಿದಾಟ ಆಡಿಯಾಟ ಪ್ರೇಮ ಲೋಕದ ರಂಗದಲ್ಲಿ ತೋರಿದಾಟ ಆಡಿಯಾಟ ಪ್ರೇಮ ಲೋಕದ ರಂಗದಲ್ಲಿ ನನ್ನ ಪ್ರಾಣ ನಿಂದೆ ಜಾಣ ಒಂದ್ಸಲ ಅಂತ ಎರಡೆರಡು ಮಾಡ್ಕೊಂಡಿದ್ಯಾ ನಿನ್ ಕೆಪಾಸಿಟಿಗೆ ಸಾಕ್ ಸಾಕ್ ನಡಿ. ಶಿವನೇ ಭಯಹರನೆ ಪಿತಾಂಬರನೆ ಯಟೋದರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರ ಗಂಗಾಧರನೆ ಶಿವನೇ ಭಯಹರನೆ ಪಿತಾಂಬರನೆ ಯಟೋದರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರ ಗಂಗಾಧರನೆ ಮಹಾದೇವನೇ ಈಶ್ವರಿದಾತನೆ ಕರುಣೆಯೇ ಆನಂದಕಾರೆ ಸೇವೆಯೇ ಭವತಾಪಾರೆ ಬಂದರಾರೆ ಮಹಾದೇವನೇ ಈಶ್ವರಿದಾತನೆ ಕರುಣೆಯೇ ಆನಂದಕಾರೆ ಸೇವೆಯೇ ಭವತಾಪಾರೆ ಭಕ್ತರಾರೆ ಶಂಕರ
ತಿಂಗಳೇ ಬೆಳಕಾದ ಮಗ ತಂಗಳ ಮರಣ ತರಾಗದ ಧರ್ಮ ಬರನೆ ಭವಾನೇ ವರಗಂಗಾಧರನೆ ಶಿವನೇ ಭಯಹರನೆ ಚಿದಾಂಬರನೆ ತಪೋಧರನೆ ನೀಲಕಂಠ ಗದ್ಧರ್ಮ ಬರನೆ ಭವಾನೇ ವರಗಂಗಾಧರನೆ. ಪಾದವು ಶ್ರೀಪಾತಾಳದಿ ಉಳಿಯದೆ ಸುರಲೋಕದಾರೆ ಜಡೆಯದೆ ಕಾರ್ಮೋದ ಮಾಲೆ ನಿನ್ನಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳದಿ ಉಳಿಯದೆ ಸುರಲೋಕದಾರೆ ಜಡೆಯದೆ ಕಾರ್ಮೋಡ ಮಾಲೆ ನಿನ್ನಯ ಲೀಲೆ. ಚಂದ್ರನು ಕವಿನಿಂದ ನಯನ ವಿಶ್ವದಾತನು ನಿನ್ನ ವದನ ಚಂದ್ರನು ರವಿನಿಂದ ನಯನ ವಿಶ್ವದಾತನು ನಿನ್ನ ವದನ ನಾಮವೇ ಚಿರಪಾವನ ಜಗತರ್ಮಾಂಬರನೆ ಭವಾನೇ ವರಗಂಗಾಧರನೆ ಶಿವನೇ ಭಯಹರನೆ ಪಾಂಬರನೆ ಯಶೋಧರನೆ ನೀಲಕಂಠ ಜಗತರ್ಮಾಂಬರನೆ ಭವಾನೇ ವರಗಂಗಾಧರನೆ ಭವಾನೇ ವರಗಂಗಾಧರನೆ. ಪಾರ್ವತಿ ಪರಮೇಶ್ವರನಿಗೆ ನಮಃ. ನಿನಗೆ ಮಂಗಳವಾಗಲಿ ನಂದೀಶ್ವರ. ಪರಮಾತ್ಮ, ಲೋಕ ಕಲ್ಯಾಣಕ್ಕಾಗಿ ಸ್ವರವಣಂತೀರದಲ್ಲಿರುವ ಶಿವಗಣಾಂದೇಶ್ವರನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣೆಯನ್ನು ಕೊಡು ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ. ನಮೋ ಎಂದು ನಮಿಸುವೆ ನಾಗಭೂಷಣನಿಗೆ. ನಲ್ಲದೇವಿ ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಹಂಪಿನಲ್ಲಿ ತನ್ನ ನಲ್ಲದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಬಾಗಿಯನ್ನು ಅನುಭವಿಸುತ್ತಿರುವ ಆ ರಾಜಹಂಸನಿ ಭಾಗ್ಯದೇವ ಹತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಆ ಓಂಕಾರ ನಾದದಿಂದಲೇ ನೀವು ಅಮರದೇವನಾದೆ. ನಿನ್ನ ಭಜಿಸಿದ ಭಕ್ತಿಯಿಂದಲೇ ನಾ ಅಮರದೇವಿಯಾದೆ. ಮೆಚ್ಚಿದನು ಮನಸಾರಿ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಹಿಂದ್ರಾದಿಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಹೇರಲು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ತವ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸುಂಡಾಲಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರದಿಗಳನ್ನು ಮೇಲಕ್ಕೆ ಸಿಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತದೆ. ಅದಿರಲಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ. ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಉರತರದ ಭಸ್ಮ ರುದ್ರಾಕ್ಷಿ ಮಾಲೆ ಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತೆನು ನಾ
ವರಕಾವ್ಯಂ ಶೋಭಿಸುತ್ತೇನು ನಾ. ವರಕಾವ್ಯಂ ಶೋಭಿಸುತ್ತೇನು ನಾ. ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ. ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ಬಳಿ ಶಿವಭಕ್ತೆಯಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸು ದೈವ ನಿನ್ನಿಂದ. ನೀನಲ್ಲವೇ ಆದ ಪುರುಷನಾಗಿ ಅನಂತ ಜೀವಿಗಳಲ್ಲಿ ಉಕ್ಕಿ ಮೇರುತ್ತಿರೋ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ದೇವ. ನೀನ್ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪ ಕಾಣುವ ಬಗೆ ಹೇಗೆ ಪರೇಶ? ಹೌದು, ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು ಭಕ್ತಿಯಿಂದ ಭಜಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ಗೌರಿ ಪಾಂಡುವೆ ಗೌರಿ ಡೋಲತಿ ಗೌರಿ ಪಾಂಡುವೆ ಗೌರಿ ಡೋಲತಿ ನೋಡು ಮುಕ್ತ ಮನುಗುಣ
ನೋಡು ಗೌರಿ ರಮಣಿ ಕಾಂತಿ ಪೀಠವ. ಕಂಡು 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 ನೋಡು ಗೌರಿ ರಮಣಿ ಕಾಂತಿ ಪೀಠವ. ದುಃಖಾನದ ಕಾಂತಿ ಮೋಹನ ಕಾಂತಿ ಪೀಠ. ಕಂಡು ಕಾಣದ ಕಾಂತಿ ಮೋಹನ ಕಾಂತಿ ಪೀಠ. ಸುಸಂಕರ್ಯ ಸುರವಿದ ಜಯದೀಪ ಗೌರಿ ಪಾದುಕೆ ಗೌರಿ ಜೋತಗಿ. ರಾಧಾದೀಪ ಗೌರಿ ಪಾದುಕೆ ಗೌರಿ ಜೋತಗಿ. ಶಾಂಭವಿ, ಸಪ್ತಾಸ್ವಾನ ಚೆಲ್ವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ. ಬೆಂಕದರಾಗಿದ್ರೆ ಬೆನ್ನಟ್ಟಿ ಬರುತ್ತೆ ಬಿಸಿಲು, ರಂಗದರಾಗಿದ್ರೆ ಬರುತ್ತಿತ್ತು ಬೆಳೆದಿಂಗಳು. ಅವರಲ್ಲದರೆ ಅವನೇ ನನ್ನ ಸಹೋದರ ಶೌರಿಯು. ನಿಶ್ಚಯ ಶೌರಿಯ ಸುದರ್ಶನವಿಂದು ರಥದ ಬಂಡೆಯ ಮೇಲೆ ತನ್ನ ಸಾಸೀರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕಾ ಜಲದಂತೆ ಒಡೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರ. ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಸೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಬನ್ನಿ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಶೃಂಗಧರನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಶರೀರ ಭೃಂಗಾವಳಿಯ ಸೊಬಗಿನ ಸೀರಿಯ ಮಹಾದೇವನ ಸರ್ವಕಾಂತಿಯ ಮಹಾದೇವನ ಅಂಗಜರನ ಅಂಗವಿಭೂಷಣ ಮಂಗಳ ನೀಡುವ ರಾಜನ ಅಂಗಜರನ ಲಿಂಗಮೂಕನ ಮಂಗಳ ನೀಡುವ ರಾಜನ ಅಂಗಜರನ
ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಕಾಂತಿಯ ಮಹಾದೇವನ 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 ಪಾರ್ವತಿ ಪರಮೇಶ್ವರರಿಗೆ ನಮೋ ನಮಃ. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಸಹೋದರಿ, ಕಗ್ಗಲಿನಿಂದ ಕೂಡಿದ ಕಠಿಣ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸುಖ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ಈ ನನ್ನ ಸ್ವಾಮಿಯು ನನ್ನನ್ನು ಈ ಗುಯಲಿರಿಸಿ ಮನಮನ್ನತಿ ಭಕ್ತರನ್ನು ಹುಡುಕಿಕೊಂಡು ಹೋಗೋ ಕಾರ್ಯದಲ್ಲಿ ನಿರಂತರಾಗಿದ್ದಾರೆ. ಅಣ್ಣ, ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು ಅದನ್ನೆಲ್ಲ ಹೇಳು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದರ ಸಂಬಂಧ ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸರಿ ರಕ್ತ ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆ ಅಣ್ಣ ಅಣ್ಣ ತಮ್ಮಂದಿರ ಬಾಂಧವ್ಯವೇ ಬಾಂಧವ್ಯ. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ಣಪ್ರಾಯ. ಅಲ್ಲದೆ ತಂದೆಯ ಮನೆಗೆ ಹೋದರೆ ಪುರುಷಪ್ರಾಯ. ಪಂಚಪುರುಷರಿಂದ ನಿರ್ಮಿಸಿದ್ದರು ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯವಾದರೂ ಪರಶಿವನನ್ನು ಕೈ ಹಿಡಿದ ನಿನ್ನೆಲ್ಲವೇ ಸೌಭಾಗ್ಯವತಿ. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮೀರುವರ ಬಾಂಧವ್ಯವೇನು ಭೂತೇಶ. ನಿನ್ನ ಮನೆಯ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲಿಂದ ಹೇಳಿದ ಮಾತು ಈ ಅಣ್ಣ ತಂಗಿಯರ ಸಹೋದರರ ಸಲಿಗೆ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದತ್ತ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ರಾಜ್ಯ ಬ್ರಹ್ಮದೇವನು ಇಲ್ಲಿಗೆ ಬಾರಲೇ ಇಲ್ಲ. ಅತ್ತ ನೋಡು ಪರಮೇಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನ ಆ ಬ್ರಹ್ಮದೇವನು. ಗೌರಿ ಬಾಸರ ವರನುತ ದೇವ ಪಾಹಿ ವಂದಿತ ಭಕ್ತಾದೇವ. ಗೌರಿ ಬಾಸರ ವರನುತ ದೇವ ಪಾಹಿ ವಂದಿತ ಭಕ್ತಾದೇವ. ಪಾವನ ಮೂರ್ತಿಯು ಪಾಲಿಸು ನಾಮನೋ, ಪಾವನ ಮೂರ್ತಿಯು ಪಾಲಿಸು ನಾಮನೋ, ಪಾವನ ಮೂರ್ತಿಯು ಪಾಲಿಸು ನಾಮನೋ. ಸತಿವರ ಪತಿದೇವ ನುತಿತನು ತತ, ಸತಿವರ ಪತಿದೇವ ನುತಿತನು ತತ. ಗೌರಿ ಬಾಚರ ವರನುತ ದೇವ ಪಾಯಿ ವಂದಿತ ಭಕ್ತಾದೀನ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮನ ದರ್ಶನವು ಅಪೂರ್ವವಾಯಿತು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರೇ? ತಾಯಿ, ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆಸಕ್ತಿ? ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರಣವು ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಶಿವನಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಪರಮೇಶ್ವರ,
ಕಾರಣವಿಲ್ಲದೆ ಯಾರೂ ಕೈಲಾಸಕ್ಕೆ ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವು ಭವಾನಿಯ ಕೈಯನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರ ಭೂಮಿಗೆ ಒಡೆಯದಿಲ್ಲದೆ ವಸ್ತುವಿನಂತೆ ಕಂಗಲಾಗಿ ನಶಿಸುತ್ತಿರುವುದು. ಬ್ರಹ್ಮದೇವನ ಮಾತು ನಿಶ್ಚಯ ಪರಮೇಶ್ವರ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಸ್ಥಾಪಿಸಲು ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು ಸರ್ವೇಶ್ವರ. ಹೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನದಿಂದ ನರಳುತ್ತಿದ್ದ ರೋಗಿ ಸಂಜೆಯೂ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜರಿಸಿ ಕೀಳುವುದಂತಾಯ್ತು ಅಷ್ಟೇ. ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನು ಹರಿದವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ಲಗ್ನವಾದಿರಿ? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ, ಭಕ್ತರಾದ ಶರಣ ಸತಿ ಲಿಂಗಪತಿ ಎಂಬ ವೇದಕೋಶವನ್ನು? ಧನ್ಯಳಾದೆ. ಹೌದು ಪರಮೇಶ್ವರ. ಅದಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡಲು ಎಲ್ಲ ದೇವತೆಗಳು ಸೇರುತ್ತಿರರು. ಅಲ್ಲಿಗೆ ತಾವು ದಯಮಾಡಿಸಬೇಕೆಂದು ಪ್ರಾರ್ಥಿಸುತ್ತೇನೆ ಪರಮೇಶ್ವರ. ತಾವು ನಾಳೆ ಪಟ್ಟಕ್ಕ ದಯ ಮಾಡಿಸಿ ಪ್ರಸನ್ನಬೇಕೆಂದು ಬೇಡಿಕೊಳ್ಳುವೆನು. ಪಾಲಿಸೋ ಪರದೇವನೇ ಮಾದೇವ, ಪಾಲಿಸೋ ಪರದೇವನೇ. ಪಾಲಿಸೋ ಪರದೇವನೇ ಮಾದೇವ, ಪಾಲಿಸೋ ಪರದೇವನೇ. ಪ್ರೇಮವೇ ಪಾಲಿನ ಉಸಿರನ್ನು ನಂಬಿದೆ, ದೇವಾ ಮಾದೇವ. ಪ್ರೇಮವೇ ಬಾಳಿಗೆ ನಶ್ವನವಾಯಿತು, ಪ್ರೇಮವೇ ಬಾಳಿನ ನಶ್ವನವಾಯಿತು. ಪ್ರೇಮವೇ ಬಾಳಿನ ನಶ್ವನವಾಯಿತು. ಪಾಲಿಸು ಪರಶಿವನೇ ಮಾದೇವ, ಪಾಲಿಸು ಪರಶಿವನೇ. ದಕ್ಷಿಣ ಸಾಪವ ಕಳೆಯುವುದೊಂದಿಗೆ ದೇವಾ ಮಾದೇವ. ದಕ್ಷಿಣ ಶಾಪವ ಕಳೆಯುವುದೊಂದಿಗೆ, ದಕ್ಷಿಣ ಶಾಪವ ಕಳೆಯುವುದೊಂದಿಗೆ ಪತಿಯಿನ ನಾನಾದೆ ಪರಿಹರಿಸೋ ದೇವ. ಮತಿಯಿನ ನಾನಾದೆ ಪರಿಹರಿಸೋ ದೇವ. ಪಾಲಿಸೋ ಪರಶಿವನೇ ಮಾದೇವ, ಪಾಲಿಸೋ ಪರಶಿವನೇ.
ಪರಮೇಶ್ವರ, ಈ ಕಲಾಹೀನನಾದ ಚಂದ್ರಮನನ್ನು ಕಾಪಾಡು ದೇವಾ, ಕಾಪಾಡು. ಶಾಂತನಾಗು ಚಂದ್ರಮ, ಶಾಂತನಾಗು. ಕಂಬಾರನ ಕಬ್ಬಿಣದಂತೆ ಉರಿಯುತ್ತಿದ್ದ ಎಲ್ಲಿಂದ ಬಂತು ಸ್ವಾಮಿ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಶಾಂತಿ ಕಂಬಾರನ ಕಬ್ಬಿಣದಂತೆ ಉರಿಯುತ್ತಿದ್ದ ಈ ನನ್ನ ನೇತ್ರಗಳು ಕೈಲಾಸಕ್ಕೆ ಬಂದ ಮೇಲೆ ಶಾಂತವಾಯಿತು ಬ್ರಹ್ಮದೇವ, ಶಾಂತವಾಯಿತು. ಚಂದ್ರಮ, ನಿನಗಾಗಿ ದೇಕಿ ಪರಿಭವ ಯಾರಿಂದ ನಡೆಯಿತು? ಇದು ತಾನಾಗಿ ಬಂದ ಆ ದಕ್ಷದೇವನಿಂದ ಉಂಟಾದ ತೊಂದರೆಯೂ ಸ್ವಾಮಿ. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸುವೆನು ದಕ್ಷ ಶಾಪ ವಿಮೋಚನೆಯನ್ನು. ಧನ್ಯನಾದೆನು ದೇವ, ಧನ್ಯನಾದೆನು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಲೆ ಎತ್ತಿ ಸುತ್ತ ವರ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾದು. ಆಗಬಹುದು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ ಕಂಡಂತಾಗಿದೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ಆದರೂ ಪಾವನನಾದನು ಈ ಚಂದ್ರಮನು ತಮ್ಮ ದರ್ಶನ ಭಾಗ್ಯದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿಯು. ಬ್ರಹ್ಮದೇವ, ಒಂದೇ ಕಾಲದಲ್ಲಿ ನಿಮ್ಮ 3 ಮೂರ್ತಿಗಳನ್ನು ನೋಡಿದ ನಾನೇ ಭಾಗ್ಯಶಾಲಿ ದೇವ. ಭೂತೇಶ್ವರ, ಕಾಲತೀತವಾಯಿತು. ಛತ್ರ ಪೂಜೆಗೆ ಕಾಲವಾದರೂ ಸಮೀಪಿಸುತ್ತಿರುವುದು. ಚಂದ್ರ, ದಯಮಾಡಿ ಪ್ರಸನ್ನಾಗಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೋಲಿಗೆ ಬರಲು ಕರೆಯುಂಟು. ಆಗಬಹುದು ಬ್ರಹ್ಮದೇವ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಅಂಬುದನಾವನ ಅಂತವಿಲ್ಲದಾದನ, ಅಂಬುದನಾವನ ಅಂತವಿಲ್ಲದಾದ ತುಂಬು ಮಾಯವಯ್ಯ ಲೀಲೆಯು, ತುಂಬು ಮಾಯವಯ್ಯ ಲೀಲೆ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಜಗವ ಸುತಿಸಿ ಕವಿಸೂತ್ರವನಾಡಿಸೆ, ಜಗವ ಸುತಿಸಿ ಕವಿಸೂತ್ರವನಾಡಿ ಬಗೆ ಬಗೆಯಾಳೋ ಮಾಯ ಬೀಸಿ, ಬಗೆ ಬಗೆಯಾಳೋ ಮಾಯ ಬೀಸಿ ರಾಗದ ಭೋಗದ ಉರಿಯಲು ನಿಲ್ಲಿಸಿ, ರಾಗದ ಭೋಗದ ಉರಿಯಲು ನಿಲ್ಲಿಸಿ ಆ ಗೊಂಬೆ ಹೀಗೊಂಬೆ ತಾನಾಗಿ ನಲಿಯುವ, ಆ ಗೊಂಬೆ ಹೀಗೊಂಬೆ ತಾನಾಗಿ ನಲಿಯು ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ದಕ್ಷ ಬ್ರಹ್ಮನ ಶಾಪದಿಂದ ಪರಿತಪಿಸುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಪರಿಹಾರವಾಯಿತು. ಇತ್ತ ಶಂಕರನು ಚಂದ್ರಮನ ವ್ಯಾಕುಲವನ್ನು ಪರಿಹಾರ ಮಾಡಿದನು. ಇತ್ತ ಪಾಗಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ನನಗೂ 3 ಕಣ್ಣುಗಳಿಗೆಂದು ದುರಾಂಕಾರದಿಂದ ಮೆರೆಯುತ್ತಿರುವನು. ಹಿರಳೆ ಮುಂದೆ ಆ ಮೃಗು ಋಷಿಯ
ಪರಿಭವ ನೋಡಿ ಮುಂದಿನ ಆಕಾರದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ನೀ ಸಾಕೆ ಸಲಹೆ ಸಾಕಲೇನು ಕಾಣೆ ಕಳಲೆ ಅಂತರವೇನು. ನೀ ಸಾಕೆ ಸಲಹೆ ಸಾಕಲೇನು ಕಾಣೆ ಕಳಲೆ ಅಂತರವೇನು. ತಿಳಿ ಹೇಳಯ್ಯ ಒಳ ಮರ್ಮ ತೋರಯ್ಯ. ಸಂಕಲ್ಪವೇನು ಗೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಗೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಮನೆಯ ಆಶ್ರಮವಿದೇನಿ ತೋರ್ಪುದು. ಮನ ಮುನಿಯ ಆಶ್ರಮವಿದೇನಿ ತೋರ್ಪುದು. ಅನ್ನ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ನಂದ ಕಾಂತಿಯ. ಅಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ನಂದ ಕಾಂತಿಯ. ಚಂದಿರ ನಂದದಿ ತುಂಬಿದ ತರದೆ ಚಂದಿರ ನಂದದಿ ತುಂಬಿದ ತರದೆ ಚಂದಿರ ಅಂದದಿ ತುಂಬಿದ ತೇರಾಧೀ ಚಂದಿರ ನಂದದಿ ತುಂಬಿದ ತರದೆ ಚಂದಿರ ನಂದದಿ ತುಂಬಿದ ತರದೆ ಇಂದು ಕಾಣುವುದು ಎನ್ನಯ ಆಶ್ರಮ. ಇಂದು ಕಾಣುವುದು ಎನ್ನಯ ಏನಿ ಮಹದಾವ್ ತೋರ್ಪುದು. ಭೃಗುಮುನಿಯ ಆಶ್ರಮವಿದೇನಿ ಮಹದಾವ್ ತೋರ್ಪುದು. ಕನ್ನಡ ಬೀಸುವ ತಂಗಾಳಿ ಉಷ್ಣಾಕಾರದಿ ಬೀಸುತ್ತಲಿರುವುದು. ಕನ್ನಡ ಬೀಸುವ ತಂಗಾಳಿ ಉಷ್ಣಾಕಾರದ ಬೀಸುತ್ತಲಿರುವುದು. ಪಾದದ ನೇತ್ರವು ಹುರಿಯುತ್ತಲಿರುವುದು. ಪಾದದ ನೇತ್ರವು ಹುರಿಯುತ್ತಲಿರುವುದು. ಇಂದು ಕಾಣುವುದು ಎನ್ನಯ ಆಶ್ರಮ. ಇಂದು ಕಾಣುವುದು ಎನ್ನಯ ಆಶ್ರಮ. ಏನಿ ಮಹದಾವ್ ತೋರ್ಪುದು. ಭೃಗುಮುನಿಯ ಆಶ್ರಮವಿದೇನಿ ಮಹದಾವ್ ತೋರ್ಪುದು. ಮಹದಾವ್ ತೋರ್ಪುದು. ಮಹದಾವ್ ತೋರ್ಪುದು. ಏನಾಶ್ಚರ್ಯವಿದು! ನನ್ನ ಬರಿವಿಕೆ ನೋಡಿ ನಲಿದು ನರ್ತಿಸಿ ಸ್ವಾಗತಿಸಿದ್ದ ನವಿಲು ಇಂದು ಕಣ್ಮರೆಯಾಗಿರುವುದಲ್ಲ. ನನ್ನ ಸಮುದ್ರ ಕಂಠದಿಂದ ಸ್ವಾಗತಿಸಿದ್ದ ಕೋಗಿಲ ರಾಜನ ತುರದ ಬಗ್ಗೆ ಕಾಕರಾಜನ ಕರ್ಕಸ ಕೇಕೆ. ಏನು ತನ್ಮಹಾಶ್ರಮದಲ್ಲಿ ದಗದಗನೆ ದಗಿಸುತ್ತಿದ್ದ ಅಗ್ನಿ ಜ್ವಾಲೆ ಎಂದು ಮಂಕಾಗಿರುವುದಲ್ಲ.
ಅಪಶಕುನ, ಇದು ಅಪಶಕುನ. ನೆನದಕ್ಷಕಣ ಕನ್ಯೆದರಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸಬಲ್ಲ ಈ ಪ್ರಭುದೇವನಿಗೆ ತ್ರಿಮೂರ್ತಿಗಳನ್ನೇ ಪರೀಕ್ಷಿಸುವ ಈ ಪ್ರಭುದೇವನಿಗೆ ಅಪಶಕುನ. ಛೇ, ಎಂದಿಗೂ ಅಸಾಧ್ಯ, ಎಂದಿಗೂ ಸಾಧ್ಯವಿಲ್ಲ. ಏನು ಆಶ್ಚರ್ಯದು, ನನ್ನ ಕರಕಮಾಂಡದಲ್ಲಿ ಗಂಗಾಜಲ ತಂಪಾಗಿ ಬೀಸುತ್ತಿದ್ದ ಮಾರುತನು ಎಂದು ಉಷ್ಣಾಕಾರವಾಗಿ ಬೀಸುತ್ತಿರುವುದಲ್ಲ. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ಉಷ್ಣಾಕಾರವಾಗಿ ಬೀಸುತ್ತಿರುವುದಲ್ಲ. ಏನಾಶ್ಚರ್ಯ, ನನ್ನ ಕಣ್ಣೆದುರಿಗೆ ಎಲ್ಲ ಉದುರಿದ ನಿಬಿಡದಂತೆ ಕಾಣುತ್ತಿರುವುದಲ್ಲ ಈ ನನ್ನ ಆಶ್ರಮ. ಗಂಧರ್ವಪತಿಯಾದ ವಸುಂಧರನ ಆಗಮನ. ಇರಲಿ ಬರಲಿ. ವನವ ನೋಡೆ ಮನಗೆ ಮೋದ ಮುನೆ ಕೋಲಾದೆ ಸೋಮನೆ. ವನವ ನೋಡೆ ಮನಗೆ ಮೋದ ಮುನೆ ಕೋಲಾದೆ ಸೋಮನೆ. ಘನದ್ರೂಪದ ಯಾಳು ನಮಿದೆ, ಘನಕೃಪದ ಯಾಳು ನಮಿದೆ. ವಿನಯದಿಂದ ಪಾದ ಯುಗಕ್ಕೆ, ವಿನಯದಿಂದ ಪಾದ ಯುಗಕ್ಕೆ. ವನವ ನೋಡೆ ಮನಗೆ ಮೋದ ಮನೆ ಕೋಲಾದೆ ಸೋಮನೆ. ಮೋದವಾಯ್ತು ಮನದೊಳೆ ನಗೆ, ಮೋದವಾಯ್ತು ಮನದೊಳೆ ನಗೆ. ಈ ಧರೆಯೊಳು ಜ್ಞಾನಾದೆನೋ, ಈ ಧರೆಯೊಳು ಜ್ಞಾನಾದೆನೋ. ವನವ ನೋಡೆ ಮನಗೆ ಮೋದ ಮನೆ ಕೋಲಾದೆ ಸೋಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ಭಾವ ಸುಂದರ ಭಾ, ನಿನ್ನ ಈ ಬರೆಯುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯಾಚರವನ್ನು ತೋರುತ್ತಿರುವುದಲ್ಲ. ಭೃಗುದೇವ, ಜನನೆಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತತ್ವಾತ್ಮನು ಮಹೇಂದ್ರನಿಂದ ಒಂದು ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ಈ ದಿವಸ ನನಗಾಯಿತು. ಓ ಸುಂದರ, ಯಾವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತನಾಗಿರುವೆ? ಮಹಾತ್ಮನೇ, ನಾಳಿನ ಸತ್ರಯಾಗ ಮಹೋತ್ಸವಕ್ಕೆ ನಾರಾಯಣನು ಶಿವಸುಧ ನಾಮಾಮೃತ ಎಂಬ ಒಂದು ಅಮೃತ ಕಳಸವನ್ನು ತರುವನು. ಅದನ್ನು ಸೇವಿಸುವುದಕ್ಕೆ ಹೋಗುತ್ತಿರುವನು. ಏಕೆ, ಈ ವಿಷಯ ನಿಮಗೆ ತಿಳಿಯದೆ? ಈ ವಿಚಾರವು ನನಗೆ ತಿಳಿದಿರಬಹುದು ಓ ಸುಂದರ. ಆದರೆ ಅದೊಂದು ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ನಿನ್ನ ದೇವತೆಗಳು ಮೂಡಿರೋ ಇದೊಂದು ಆಟ. ಸತ್ತ ಹಾಗ ಎಂದರೇನು? ಆ ದೇವತೆಗಳೆಂದರೇನು? ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನ್ನು ಅಗ್ರಪೂಜೆಯನ್ನು ವಹಿಸುತ್ತಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಾರದು. ಅಲ್ಲದೆ ಆ ಪರಶಿವನ ಕೃಪೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ಓ ಸುಂದರ, ಓ ಸುಂದರ,
ಆ ಪರದೇಶಿ ರೂಪದಲ್ಲಿ ನೋಡಬೇಕಾದ ಸನ್ನಿವೇಶಗಳೇನಿರುವುದು? ಅದು ಮಹರ್ಷಿಗಳಾದ ತಮ್ಮಿಂದಲೇ ಮನೆ ಬೀಳುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಕೂಗಿ ಸುತ್ತುವ ಬಾವಿಯ ರಾಟೆಯಂತೆ ಬಹು ಕಸತರದ ವಿಷಮ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಅಲ್ಲದೆ ಯಕ್ಷ ದಿವ್ಯ ಗಂಧರ್ವಗಳನ್ನು ಪಡೆದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕರ ಹಂಗಿಲ್ಲ ಪರದೇಶಿಗೆ. ಪರದೇಶದ ಸುಖವನ್ನು ಬಯಸುವವರಿಗೆ ಮಾತ್ರ ಪರದೇಶಿಯು ಪರಮೇಶ್ವರನಾಗಿ ಕಾಣಿಸಿಕೊಳ್ಳುವನು. ವಸುಂಧರ ವಸುಂಧರ, ಸಾಗು ಬಾಯಿ ಮುಚ್ಚು. ಸಾಕು ಸೈಸನು ಸರಸದು ನೋಡಿ ತರವನೇ ನೆಗಿದ್ದು. ವಸುಂಧರ ಸಾಕು ಸೈಸನು ಸರಸದು ನೋಡಿ ತರವನೇ ನೆಗಿದ್ದು. ವಸುಂಧರ ನಂದಿ ವಾಹನ ನೆನಡನ್ನು ನೀನು ಹರದಿ ತಗೊಳ್ಳುವೆ ಏಕ ಶಿವನನ. ನಂದಿ ವಾಹನ ನೆನಡನ್ನು ನೀನು ಹರದಿ ತಗೊಳ್ಳುವೆ ಏಕ ಶಿವನ. ಭಸ್ಮರುದ್ರಾಗಿ ವೈಭವನ, ಭಸ್ಮರುದ್ರ ವೈರಾಗ್ಯ ಶಿವನ. ನೆನೆಯುವರು ಮನದೊಳಗೆ ಮನೆಗಿದ್ರು ಮರಳೆ, ಮರಳೆ. ಸಾಕು ಸೈಸಲು ಸರಸದ ನುಡಿಗೆ ನೆನೆಗಿದ್ದು ವಸುಂಧರ, ತರವೆ ನೆನೆಗಿದ್ದು ವಸುಂಧರ, ತರವೆಗಿದ್ದು ವಸುಂಧರ. ಸಾಕು ಸಾಕು ಬಾಯಿ ಮುಚ್ಚು. ಇರುವೆಯ ಕಣ್ಣಿಗೆ ಸಾಸಿವೆ ಕೊರನಾದಂತೆ ಗೋಸ್ಪಾದದ ಶೀಲಾಜಲವು ಪಿಪಿಲಕದ ಕಣ್ಣಿಗೆ ಮಹಾಸಾಗರಂತೆ ಆ ಬಂಡ ಶಿವರನ್ನೇ ಮಹಾತ್ಮನಾಗಿರಬಹುದು. ಆದರೆ ಈ ಭಯಂಕರವಾದ ಭೃಗುಗಲ್ಲ. ಹಾಗನ್ನಬಾರದು ಋಷಿದೇವ. ರಸದಲ್ಲಿ ಇಕ್ಸು, ವಿಷದಲ್ಲಿ ಆಲೋಲವೆಂಬ ಹೆಸರಾಂತ ಪರಮೇಶ್ವರನನ್ನು ಅಲ್ಲಗಳೆಯಬಾರದು. ಇನ್ನು ಕಾಲಾತೀತವಾಯಿತು, ನಾನಿನ್ನು ಹೋಗಿ ಬರುವೆ. ಸತ್ರಯಾಗ ದೇವತೆಗಳು, ದೇವತೆಗಳೆಂದರೇನು? ಸತ್ರಯಾಗ ಎಂದರೇನು? ಸಣ್ಣ ಕಾಲುವೆಯನ್ನು ಹಾರದವನು, ಕಾಮಕ್ಕೆ ಕನ್ನೇಡು, ತಲೆ ಒಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು 4 ತಲೆಗಳನ್ನು ಹಲವಾರು ಕಣ್ಣುಗಳನ್ನು ಧರಿಸಿಕೊಂಡಿರುವನು ಆ ವೈದಿಕನಾದ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಯಾವಾಗಲೂ ಕ್ಷೀರಸಾಗರದಲ್ಲಿ ಜಡತ್ವದಿಂದ ಮಲಗಿರುವನು ಆ ಜನಾರ್ದನ. ಇವರು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಸತ್ರಯಾಗದಲ್ಲಿ ಭಂಡ ಪರಶಿವನು, ಓ ಭಂಡ ಪರಶಿವನು ತನ್ನ ಹೆಂಡತಿಯನ್ನು ಮೆಚ್ಚಿಸಲು 2 ಭುಜಗಳು ಸಾಲದೆಂದು ಹಲವಾರು ಭುಜಗಳನ್ನು ಧರಿಸಿಕೊಂಡು ತಾಳಕ್ಕೆ ತಕ್ಕಂತೆ ಕೈಲಾಸದಲ್ಲಿ ತಗತೈ ಜೀವತಕ ತಗತೈ ಎಂದು ನರ್ತಿಸುವ ಆ ಬಂಡ ಪರಶಿವನನ್ನ ಸತ್ರಯಾಗಕ್ಕೆ ಕರೆದುಕೊಂಡು ಬರುವರಂತೆ. ಸತ್ರಯಾಗಕ್ಕೆ ಆ ಬಂಡ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು. ಆದರೆ ಈ ಭೃಗುದೇವನಿಗೆ ಪಾದದಲ್ಲಿ ಕಣ್ಣುಂಟು. ಆದ್ರಿಂದ ಅವನು ನನಗೆ ಸರಿ ಸಮಾನನು. ಅದರಲ್ಲಿಯೂ ಹೆಚ್ಚಿನ ಅಧಿಕಾರ ನನಗಿರುವುದು. ಇನ್ನು ವಿಷ್ಣುವನ್ನು ವಿವೇಕಿಸಿದರೆ 2ನೇ ಮೂರ್ತಿಯಾಗುವನು. ಇನ್ನು ಬ್ರಹ್ಮ ಪುರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನ್ನ ಶಿಷ್ಯಂದರು. ಒಂದು ವೇಳೆ ದಕ್ಷ ಬ್ರಹ್ಮನು ಅಲ್ಲಿಗೆ ಹೋಗುವುದಾದರೆ ನನಗೂ ಹೋಗುವ ಅಧಿಕಾರ ಉಂಟು.
ನನಗೂ ಹೋದಿವ ಅದಕ್ಕೆ ಉಂಟು. ಏನು ವಿಚಾರ? ಇಂದಿನ ದಿವಸ ನನ್ನ ಮನಸ್ಸು ಸುಲಭವಾಗಿ ಕಾಡುತ್ತಿರುವುದಲ್ಲ. ಅಲ್ಲಿ ಕಾಣುವ ಶಿಲಾತಲ್ಪದಲ್ಲಿ ಸ್ವಲ್ಪ ವಿಶ್ರಮಿಸಿಕೊಳ್ಳಿ. ರಜತಾದ್ರಿವಾಸರಣ್ಯ ಕಾಂಬುದ ಯೋಗಿ ಚರಣದಲ್ಲಿ, ರಜತಾದ್ರಿವಾಸರಣ್ಯ ಕಾಂಬುದ ಭೃಗು ಚರಣದಲ್ಲಿ, ಅಗ್ರ ಪೂಜಾ ಅರದೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ. ಮೃಗು ಮೌನಿ ಗರ್ಭೂಜೆ ರಜತಾದ್ರಿವಾಸರಣ್ಯ ಕಾಂಬುದ ಯೋಗಿ ಚರಣದಲ್ಲಿ, ಮೃಗು ಮೌನಿ ನೇತ್ರದಂತ ಕಾಂಬುದ ಯೋಗಿ ಚರಣದಲ್ಲಿ, ಮೃಗು ಮೌನಿ ನೇತ್ರದಂತ ಕಾಂಬುದ ಯೋಗಿ ಚರಣದಲ್ಲಿ, ಲೀಲಾ ವೇದ ರಾಮ ನೋಡೈ, ಲೀಲಾ ವೇದ ರಾಮ ನೋಡೈ, ಲೀಲಾ ವೇದ ರಾಮ ನೋಡೈ, ಲೀಲಾ ವೇದ ರಾಮ ನೋಡೈ. ಮೃಗು ಮೌನಿ ಗರ್ಭಂತು ಮೃಗು ಮೌನಿ ನೇತ್ರದಂತ ಕಾಂಬುದ ಯೋಗಿ ಚರಣದಲ್ಲಿ, ನಿಜ ಯೋಗ ಭಾಗ್ಯದಿಂಬಾಗ ಭೂಷಣನ ಕಣ್ಣನನ್ನು ಕರುಣಿಸುನೇ, ನಿಜ ಯೋಗ ಭಾಗ್ಯದಿಂಬಾಗ ಭೀಷಣನ ಎಲ್ಲವನ್ನ ಕರುಣಿಸುವೆ, ಶೃಂಗಧರ ಭೃಂಗಿಯರ ಗಂಗಾಧರ ಗಂಗಾಧರ, ಶೃಂಗಧರ ಗಂಗಾಧರ ಗಂಗಾಧರ ಗಂಗಾಧರ, ರಜತಾದ್ರಿವಾಸರಣ್ಯ ಕಾಂಬುದ ಭೃಗು ಚರಣದಲ್ಲಿ, ನಿಜ ಭಕ್ತನಾದವರ ಬಿಟ್ಟು ನೀನು ನಿಜ ಭಕ್ತಿಗಾಗಿ ನಾನು ಮನವೊಲಿದೆ, ನಿಜ ಭಕ್ತನಾದವರ ಬಿಟ್ಟು ನೀನು ನಿಜ ಭಕ್ತಿಗಾಗಿ ನಾನು ಮನವೊಲಿದೆ. ಸತ್ಯತರ ಭಕ್ತಿಗರ ಯುಕ್ತಿವರ ಭಕ್ತಿಗರ, ಸತ್ಯತರ ಭಕ್ತಿವರ ಸತ್ಯವರ ಯುಕ್ತಿಕರ, ಮೃಗು ಮೌನಿ ನೇತ್ರದಂತ ಕಾಂಬುದ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನಮಧ್ಯದ ದಟ್ಟವಾದ ಒಂದು ಮರದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿದೆ. ಆತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಈ ಸಾಡಿದ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲುಗಳಿಂದ ತನ್ನ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿದೆ. ಅರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವಮೂರ್ತಿ, ಈ ಪ್ರಪಂಚದಲ್ಲಿ ಸದಾಶಿವಮೂರ್ತಿ, ಈ ಪ್ರಪಂಚದಲ್ಲಿ ತಮಗೆ ತಿಳಿದ ವಿಚಾರವೇನಿರುವುದು? ಆ ಮರದ ಕೆಳಗೆ ತಪ್ಪಲಿನ ಬೆಳಗಿರುವ ಮಾರ್ಸಿ ಭೃಗು ಮಾರ್ಸಿ ಅಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಮೃಗುದೇವ. ಅದೇನು ಹೇಗಿರಲಿ ಪರಮೇಶ್ವರ, ಆತನನ್ನು ನಾನು ಎಚ್ಚರಗೊಳಿಸುತ್ತೆ. ಎಚ್ಚರವಾಯ್ತು ಭೃಗುದೇವ. ಎಚ್ಚರವೇನು ನಾರಾಯಣ? ಈ ಭೃಗುದೇವನು ತನ್ನ ಆತ್ಮದಾನದಲ್ಲಿ ಯಾವಾಗಲೂ ಎಚ್ಚರದಿಂದಿರುವನು. ಅದಿರಲಿ,
ಆ ಶಿಲಾತಲ್ಪದಲ್ಲಿ ಕುಳಿತಿರುವ ಶಿವಯೋಗಿ ಯಾರು? ಅವನೇ ಪರಮೇಶ್ವರನಾದ ಪರಶಿವನು. ಸರ್ಪಸೇನ ಪರಮಾತ್ಮನ್ಯಾರು, ಪರಶಿವನ್ಯಾರು? ನೀವೀವರು ಇನ್ನು ಚಿಕ್ಕವರು, ಆ ವಿಚಾರವು ನಿನಗೆ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಇಲ್ಲಿ ಕುಳಿತಿರುವರಿ? ಭೃಗುಮಹರ್ಷಿ, ಶಿವಸತ್ರ ಯಾಗವನ್ನು ಮಾಡಲು ಸರಣುವ ತೀರದಲ್ಲಿ ದೇವತೆಗಳಲ್ಲೂ ಸೇರಿ ಶಿವಸತ್ರ ಯಾಗಕ್ಕೆ ಅಡಿ ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವನು. ದಾರಿಯಲ್ಲಿ ಈಗ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದ ಗೌರಿಪತಿಯೊಡನೆ ನಾನು ಇಲ್ಲಿ ಬಂದು ಕುಳಿತುಕೊಂಡೆನು. ಎಲ್ಲಿ ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ್ದ ಋಣವನ್ನು ತೀರಿಸುವುದಕ್ಕಾಗಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಸಾಗುವೆನು. ಬಹಳ ಸಂತೋಷ, ಬಹಳ ಸಂತೋಷ. ನಿನ್ನ ವಿವೇಕ ನಾನು ಮೆಚ್ಚಿದನು ಲಕ್ಷ್ಮೀಶ. ಖಂಡಯ ಖಂಡಯ ನನ್ನ ಪಾದಾಂಗಲಲ್ಲಿರುವ ಕಣ್ಣನು ಆ ಸದಾಶಿವನ ಹಣವಿನಿಂತಲೂ ನೀನು ಕಂಡು ಧನ್ಯನಾದೆ. ಎಲೈ ಸದಾಶಿವನೇ, ಏಕೆ ನೀನು ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಮೃಗು ಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತಹ ವಿವೇಕ ರಹಿತರೊಡನೆ ಮಾತನಾಡುವುದಿಲ್ಲ. ಏ ಸದಾಶಿವ, ಹಾಗಾದರೆ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ಜನಾರ್ದನನು ನಾನು ವಿವೇಕ ರಹಿತನು? ಅದನ್ನು ನೀನೇ ವಿವೇಚಿಸಬೇಕು ಮೃಗು ಋಷಿಯೇ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಹದ್ದಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರದೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲುದೇ? ಮಹಾತ್ಮ ಮೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕರಿದ ಹೆಬ್ಬುಲಿಯು ಕಪ್ಪನ್ನು ಬಯಸಿದಂತಾಯಿತು. ಮೃಗು ಋಷಿಯೇ, ಕೇಳು. ಅರಿವಿನಲ್ಲಿ ನೀನೋಡು ಅದನ್ನ ಕಳೆ ಕಾಣುವುದು ಮರೆಯುವುದು ರಾಜದೇ ವರ ಮುನಿಗೆ ಕುಟುಂಬನದೇ. ಅರಿವಿನಲ್ಲಿ ನೀನೋಡು ಅದನ್ನ ಕಳೆ ಕಾಣುವುದು ಮರೆಯುವುದು ರಾಜದೇ ವರ ಮುನಿಗೆ ಕುಟುಂಬನದೇ. ಹರಿವೆ ಪದವೆಗಳೆಲ್ಲ ಹರಿದು ಜ್ಞಾನದಿ ಮುನಿಯೇ. ಹರಿವೆ ಪದವೆಗಳೆಲ್ಲ ಹರಿದು ಜ್ಞಾನದಿ ಮುನಿಯೇ. ತೆರೆದು ನೋಡಿದೆ ಮನವ ದುರಿತವನ್ನು ಬಿಡುತ್ತೇನೋ. ತೆರೆದು ನೋಡುತ್ತೆ ಮನವ ದುರಿತವನ್ನು ಬಿಡುತ್ತೇನೋ. ಹರಿವಿನಲ್ಲಿ ನೀನೋದು ಅದನ್ನ ಕಳೆ ಕಾಣುವುದು ಮರೆಯುವುದು ರಾಜದೇ ವರ ಮುನಿಗೆ ಕುಟುಂಬನದೇ. ಕಣ್ತೆರೆದು ನೀನೋಡು ನಿನ್ನಾತ್ಮದಲ್ಲಿ ಆತ್ಮನಾರಂಭವನ್ನು ವಿಚಾರಿಸು. ಧರ್ಮಕ್ಕೆ ಸಿರವಾಗಿ ಸುಖಿಯಾಗಿರು. ಹೇ ಸದಾಶಿವ, ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೇ? ಅದನ್ನು ಹೇಳು. ಆ ನಿನ್ನ ಕೈಲಾಸದಲ್ಲಿ ನಿನ್ನ ಗೊಡ್ಡು ಗ್ರಹಗಳಿಗೆ. ಹೇ ಜನಾರ್ದನ, ಸಾಕು ನಿಲ್ಲಿಸು. ನೀವಿರುವರು ಒಂದೇ ಸಂಕಲ್ಪವನ್ನು ತೊಟ್ಟುಕೊಂಡು ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನು ಹೋಗಬಹುದು ಆ ನಿನ್ನ ಸದಾಶಿವನೊಡನೆ. ಮೃಗುದೇವ, ತೊಟ್ಟು ಮಾಗದೆ ಅಡ್ಡ ಬೀಳುವುದಿಲ್ಲ.
ಹೊರಡುವೇನು ಒಂದೆರಡು ಗಳಿಗೆ ಇಲ್ಲಿ. ಬಾ ಕೌಸ್ತುಭಾಧಾರಿ, ತಡು ಮಾಡಬೇಡ ನಿನ್ನ ಕಾರ್ಯದಲ್ಲಿ, ಹರಿವಿಲ್ಲ ಈ ಮೃಗೃಷಿಗೆ. ಭೈರವಿ ಭೈರವಿ ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನ ಹೊಂದಿದ ಭೃಗುದೇವ. ಇಲ್ಲ, ನೀನಾದ ಏಕೆ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನನ್ನು ನೋಡಿದರೆ ನೀನೊಬ್ಬ ಶಿವ ಯೋಗಿಯಂತೆ ಕಾಣುವೆ. ನಿನ್ನ ಹಾತಾದಲ್ಲಿ ಶಿವನಿಲ್ಲ. ಕುಂದಣದ ಹೆರಕದಂತೆ ಹೆರಕವಾಗಿದ್ದ ನನ್ನ ಪಾದ ಅಂಗುಲಿಯನ್ನು ಏಕೆ ಕಿತ್ತಿಸಿದೆ? ಇದೆಯೋ ಈ ಕಲಿತಿರದ ಮಹತ್ತರವಾದ ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತಿಸಿದ, ಅವನಿಗೆ ಉಪಕಾರವನ್ನು ಕಲ್ಪಿಸಿದ, ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ? ನಿನಗಾದ ಪ್ರಾಯಶ್ಚಿತ್ತಕ್ಕೆ ನೀನೇಕೆ ಮರುಗುವೆ? ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತದೋಯಿ? ಮುನಿಗೆ ವಂಚನೆ ಮಾಡಿದ ವಿಘಾತ ಯಾರು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳುವ ಉಗ್ರವಾದ ಸಮಸ್ಯೆಯನ್ನು ಮಾಡಿ ಇದ್ದು ಅಂಥ ಈ ಭೃಗುದೇವನ ಸಾವಿಗೆ ನೀವೆಲ್ಲರೂ ಭಾಗವಾಗಿ ಎಲೆ ಜನಾರ್ದನ ನೀಲ ಮೇಘ ಶಾಮನಾಗಿ ಅಷ್ಟ ವಸುಗಳಿಂದ ಶೋಭಿಸುತ್ತಿರುವ ಅಷ್ಟ ಐಶ್ವರ್ಯಗಳಿಂದ ಅಷ್ಟ ಮಹಾಲಕ್ಷ್ಮಿಯಿಂದ ಪೂಜಿಸುತ್ತಿರುವ ನೀನು ಭೂಲೋಕದಲ್ಲಿ ದಶಯೋನಿಯಲ್ಲಿ ಜನ್ಮವಿತ್ತು. ಇದೇ ದಕ್ಷಿಣ ಉಗ್ರವಾದ ಶಾಪ, ಇದೇ ಉಗ್ರವಾದ ಶಾಪ. ದೇವ, ನಿನಗೆ ನೀನೇ ಗುರುವೆಂದು ಗರ್ವಪಡಬೇಡ. ನಿನ್ನ ಆ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಆದ್ದರಿಂದ ನನಗೆ ಯಾವ ತೊಂದರೆ ಜನಾರ್ದನ ಧಿಕ್ಕಾರದನು ಜಾತಕ ವೈಲದಲ್ಲಿ ಧಿಕ್ಕಾರದನು ಜಾತಕ ಧನುಜಾರಿನ ನಿನ್ನ ಮದವನ್ನು ಮುರಿಯುವೆ, ಸಂಧಾನದ ಪದ ಕಿತ್ತೆಸದ ನೇತ್ರವನ್ನು ಸಂಧಾನದ ಪದಲ್ಲಿ ಕಿತ್ತೆಸದ ನೇತ್ರ ಧಿಕ್ಕಾರದನು ಜಾತಕ ವೈಲದಲ್ಲಿ ಧಿಕ್ಕಾರದನು ಜಾತಕ ತಳೆಯಾಜ್ಞೆಯಂತೆ ಭೃಗುದೇವನ ನಿನ್ನ ತಳೆಯಾಜ್ಞೆಯಂತೆ ಭೃಗುದೇವನನ್ನು ಸುಳಿಸಲು ಅದೇ ಬರೆದು ನೀಪೆ ಸುಳಿಸಲು ಸೌಖ್ಯವನ್ನು ಸದೆ ಬಡಿದ ಧಿಕ್ಕಾರದನು ಜಾತಕ ಧಿಕ್ಕಾರದನು ಜಾತಕ ವೈರದಲ್ಲಿ ಧಿಕ್ಕಾರದನು ಜಾತಕ. ನೀವೆಲ್ಲರೂ ಭಾಗ್ಯವಾಗಿ ಹೋಗಿ, ಇದೇ ನನ್ನ ಶಾಪ. ಓಂಕಾರನಾದಮಯ ನೀನೇ, ಓಂಕಾರನಾದ ಪ್ರಿಯ ನೀನೇ, ಓಂಕಾರನಾದಮಯ ನೀನೇ, ಓಂಕಾರನಾದ ಪ್ರಿಯ ನೀನೇ, ಸಪ್ತ ಸ್ವರಗಳು ನೀನೇ, ಸಪ್ತರಾಗಗಳು ನೀನೇ, ಸಪ್ತ ಸ್ವರಗಳು ನೀನೇ, ಸಪ್ತರಾಗಗಳು ನೀನೇ, ರಾಗಭಾವ ತಾಳಮೇಳ ವಿಶ್ವವು ನೀನೇ. ಓಂಕಾರನಾದಮಯ ನೀನೇ, ಓಂಕಾರನಾದ ಪ್ರಿಯ ನೀನೇ, ಪ್ರಕೃತಿಯ ಪದ ಸಾರಿ ನೀಡಿದೆ ಸ್ವರಮಾಲೆ, ನಾನಾಗಿಯೇ ಮರಿಕೋಗಿಲೆ,
ಸ್ವರಮಾಲೆ ನಾನಾಗಿಯೇ ಬರಿಕೋಗಿಲೆ ಬಯಕೆ ನನ್ನಲ್ಲಿದೆ ಕರುಣೆ ನಿನ್ನಲ್ಲಿದೆ ಬಯಕೆ ನನ್ನಲ್ಲಿದೆ ಕರುಣೆ ನಿನ್ನಲ್ಲಿದೆ ಭಾವತರಂಗಿನಿ ರಾಜಿನಿ ರೂಪಿನಿ ತುಂಬಿತು ಆನಂದ ಓಂಕಾರನಾದಮಯ ಲೀಲೆ ಓಂಕಾರನಾದ ಪ್ರಿಯರೇನೇ ಸಪ್ತ ಸ್ವರಗಳು ನೀನೇ ಸಪ್ತರಾಗಗಳು ನೀನೇ ಸಪ್ತ ಸ್ವರಗಳು ನೀನೇ ಸಪ್ತರಾಗಗಳು ನೀನೆ ರಾಗಭಾವ ತಾಳಮೇಳ ವಿಶ್ವವು ನೀನೇ ಓಂಕಾರನಾದಮಯ ನೀನೇ ಓಂಕಾರನಾದ ಪ್ರಿಯರೇನೇ ಮಹಾದೇವ ಶಂಭೋ ಮಹಾದೇವ ಶ್ರೀಮನ್ನಾರಾಯಣನು ಶಂಕರನನ್ನು ಶರಣಾತೀರದ ಕಡೆಗೆ ಕರೆದುಕೊಂಡು ಹೋಗುವ ಮಾರ್ಗದಲ್ಲಿ ದುರಾಂಕಾರದಿಂದ ಮೆರೆಯುತ್ತಿದ್ದ ಮೃಗೂಸಿಯನ್ನು ಸ್ಪಂದಿಸಿ ಆತನ ಪಾದದಲ್ಲಿದ್ದ ಕಣ್ಣನ್ನು ಕಿತ್ತು ಶಿವಮೇರು ಪೇರು ಪರ್ವತಾರ್ಥವಾಗಿ ಹೊರಟಿರುವರು. ಎಲ್ಲ ಇತ್ತ ಕಡೆ ಎಲ್ಲ ದೇವತೆಗಳು ಪರಮೇಶ್ವರನಿಗೆ ಅಗ್ರ ಪೂಜೆ ಕೊಡಲು ಗಂಗಾ ತೀರದಲ್ಲಿ ಬಹಳ ಕಾತುರದಿಂದ ಕಾಯುತ್ತಿರುವರು. ಆ ಪರಮೇಶ್ವರನಿಗೆ ಅಗ್ರ ಪೂಜೆ ಕೊಟ್ಟರೆ ಆ ದಕ್ಷ ಬ್ರಹ್ಮನಿಗೆ ಅಸಮಾಧಾನ ಆಗಬಹುದು. ಇರಲಿ, ಮುಂದೆ ಆ ದಕ್ಷ ಬ್ರಹ್ಮನ ಪರಿಭವ ನೋಡಿ ಮುಂದಿನ ಕಾಲದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಅದು ದಿದಿಚಿ ರುಚಿಯು ಬರಂತೆ ವಾಸವಾಗುತ್ತಿರುವುದು. ಶರಣು ಶಂಕರ ಶಂಭೋ ಓಂಕಾರನಾದ ರೂಪ ಮೊರೆಯ ಆಲಿಸಿ ಪಾಲಿಸೋ ಸರ್ವೇಶ ಪರಮೇಶ್ವರ ಸುರೀಕ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಂಬಿ ಬಂದ ಎಲ್ಲ ಕಾಪಾಡಯ ಅರದೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಂಬಿ ಬಂದ ಎಲ್ಲ ಅರದೇ ಕಾಪಾಡಯ ಭಕ್ತಿಯಂತ ಪೂಜೆಯಂತೆ ಬಂದು ಅರಿಯನ ಭಕ್ತಿಯಂತ ಪೂಜೆಯಂತೆ ಬಂದು ಅರಿಯನ ಪಾಪವಂತ ಪುಣ್ಯವಂತೆ ಕಾಯಲಯ್ಯಲ ಪಾಪವಂತ ಪುಣ್ಯವಂತೆ ಕಾಡಲಯ್ಯನ ಅರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಂಬಿ ಬಂದ ಎಲ್ಲ ಕಾಪಾಡೆಯ ಅರನೇ ಕಾಪಾಡೆಯ ಇವನೇ ಕಾಪಾಡೆಯ ರುದ್ರನಾಗಿ ಪೂಜೆಗೈವೆ ಒಲಿವೆಯಂತೆ ನೀ ರುದ್ರನಾಗಿ ಪೂಜೆಗೈವೆ ಒಲಿವೆಯಂತೆ ನೀ ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ
ನಾದ ಬಂದದೆ ಬಂದೆ ಒಂದು ತಿಳಿಯದ ನಾದ ಬಂದದೆ ಬಂದೆ ಒಂದು ತಿಳಿಯದ ನನ್ನ ಜೀವನಂದು ಕೂಗೆ ಬಂದು ನೋಡೆಯ ಜೀವನೊಂದು ಕೂಗೆ ಬಂದು ನೋಡೆಯಾರವೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಲ್ಲಿ ಬಂದ ಎಲ್ಲ ಕಾಪಾಡೆಯಾರವೇ ಕಾಪಾಡೆಯ ಶಿವನೇ ಕಾಪಾಡೆಯ ಒಡೆದೇವರಿಗೆ ನಮಸ್ಕರಿಸುವುದು. ಗುರುವಾರ್ಯ ಸುಖವಾಗಿ ಬಾಳು. ಪರಮೇಶ್ವರನ ಭಕ್ತಿ ಭಾಗದಲ್ಲಿ ಒತ್ತುದೇವ ಕ್ಷೇಮವೇ? ಒಡೆದೇವ, ಬ್ರಹ್ಮಾಂಡವನ್ನೊಳಗೊಂಡಿರುವ ಆ ಚಿದ್ರೂಪಿಯಾದ ಪರಮೇಶ್ವರನು ನನ್ನ ಸರ್ವಾಂಗಗಳಲ್ಲಿಯೂ ವ್ಯಾಪಿಸುತ್ತಿರುವಾಗ ಸುಖವಲ್ಲದೆ ಮತ್ತೇನು ದೇವಋಷಿಯೇ? ಅದಿರಲಿ, ತಾವು ಎಲ್ಲಿಗೆ ಪ್ರಯಾಣ? ದೇವಋಷಿಯೇ, ಸೂರ್ಯಾಸ್ತಮಿಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚದುರಿ ಹಾರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಸರವಣ ತೀರದಲ್ಲಿ ಸೇರುತ್ತಿರುವರು ಆ ಪವಿತ್ರವಾದ ಶಿವಕ್ಷೇತ್ರಕ್ಕೆ ಹೋಗುತ್ತಿರುವರು. ಶಿವಭಕ್ತನೇ, ನಿನ್ನ ಪರಿಶೋಭಿಸಲ್ಪಟ್ಟಿರುವ ಆ ಸಕ್ರಿಯಕ್ಕೆ ನಾನು ಆಕಾಶ ಮಾರ್ಗವಾಗಿ ಬಂದಿಳಿವೆನು. ಹಾಗೆ ಮಂಗಳವಾಗಿ ಹೋಗಿದ್ದು ಬಾ. ನೆಲೆಸುತ್ತೆಯನ್ನ ನಾಲಿಗೆ ಮೇಲೆ ನುಡಿಯಲಿ ನಿನ್ನ ನಾಲಿಗೆ ಮೇಲೆ ನೆಲೆಸುತ್ತೆಯನ್ನ ನಾಲಿಗೆ ಮೇಲೆ ನುಡಿಯಲಿ ನಿನ್ನ ಆದದ ಹೀಲೆ ಶಿಲೆಯಲ್ಲಿ ಕಲೆಯಾಗಿ ಕೂಡಿಸಿ ನಿಂತ ಪರದೇವತೆ ಈ ಶಾರದೆ ಶಿಲೆಯಲ್ಲಿ ಕಲೆಯಾಗಿ ಕೂಡಿಸಿ ನಿಂತ ಪರದೇವತೆ ಈ ಶಾರದೆ ಸ್ವರ್ಗ ನನ್ನಲ್ಲಿದೆ, ಮತಿಯು ನಿನ್ನಲ್ಲಿದೆ. ಕರುಣ ನಿನ್ನಲ್ಲಿದೆ, ಮತಿಯು ನನ್ನಲ್ಲಿದೆ. ಭಾವತರಂಗಿನಿ ಹಾದಿನಿ ರೂಪಿನ ತುಂಬಿತು ಆನಂದ. ಓಂಕಾರನಾದಮಯ ನೀನೇ, ಜೇಂಕಾರನಾದ ಪ್ರಿಯ ನೀನೇ. ಸಪ್ತಸ್ವರಗಳು ನೀನೇ, ಸಪ್ತರಾಗಗಳು ನೀನೇ. ಸಪ್ತಸ್ವರಗಳು ನೀನೇ, ಸಪ್ತರಾಗಗಳು ನೀನೇ. ರಾಗಭಾವ ತಾಳಬೇಡ ವಿಶ್ವವು ನೀನೇ. ಓಂಕಾರನಾದಮಯ ನೀನೇ, ಜೇಂಕಾರನಾದ ಪ್ರಿಯ ನೀನೇ. ಮಹಾದೇವ ಶಿವೋ ಮಹಾದೇವ. ನಾರದರ ಲೀಲೆ ಲೀಲೆ ಸಂಸಾರ ಚಕ್ರದ ಅಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದಂತೆ ಮೋಹ ರಾಗಾದಿಗಳಿಂದ ಕೂಡಿದ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತಾ ಬೆಳಗುತ್ತಾ ಸಂಚರಿಸುವನು. ಅವನಲ್ಲವೇ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಗೊಳಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಆ ಶಸ್ತ್ರಯಾಗದ ಸಂಭ್ರಮಕ್ಕೆ ಹೋಗಿ ನಾನು ಶಿವಪ್ರಸಾದವನ್ನು ಸೇವಿಸುವೆನು. ಏಕಚಿತ್ತದಿ ನಂಬಿದವರ ನೀ ಸಾಕಿಸಲೋ ನೀ ಎನ್ನಪ್ಪ. ಏಕಚಿತ್ತದಿ ನಂಬಿದವರ ನೀ ಸಾಕಿಸಲೋ ನೀ ಎನ್ನಪ್ಪ. ಲೋಕವ ಕಾಯುವ ದೇವನಿನಾದರೆ ದರ್ಶನ ನೀಡೋ ಎನ್ನಪ್ಪ. ಲೋಕವ ಕಾಯುವ ದೇವ
ದರ್ಶನ ನೀಡೋ ಎನ್ನಪ್ಪ, ದರ್ಶನ ನೀಡೋ ಎನ್ನಪ್ಪ, ದರ್ಶನ ನೀಡೋ ಎನ್ನಪ್ಪ, ದರ್ಶನ ನೀಡೋ ಎನ್ನಪ್ಪ. ದಕ್ಷ ಬ್ರಹ್ಮ, ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಸ್ತಬ್ಧರಾಗು ಚತುರ್ಮುಖ. ಕಿರಿಯರಿಂದ ಇದೇರೀಗ ಮನ್ನಣಿಗೆ. ವಿವೇಕಿಸುವ ದಕ್ಷ ಬ್ರಹ್ಮ, ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ. ವೃಕ್ಷಗೊಂಡ ದ್ವಿಜಕ್ಕೆ ಕುಂದಿಲ್ಲ. ಸಾಕು, ಬಾಯಿ ಮುಚ್ಚು. ಜಾಲ ಬ್ರಹ್ಮ, ನಿನ್ನೊಡನೆ ನಾನು ಏನೆಂದು ಹೇಳಿದ್ದೆ? ನಿನ್ನೊಡನೆ ನಾನು ಬರುತ್ತೇನೆಂದು ಹೇಳಿರಲಿಲ್ಲವೇ? ಆದರೂ ಈ ದೇವತೆಗಳ ಸಮ್ಮುಖದಲ್ಲಿ ಕಾರ್ಯವು ಮಿಂಚಿ ಹೋಯಿತು. ಏನು? ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆಯೇ? ಸಂಶಯವೇಕೆ ದಕ್ಷ ಬ್ರಹ್ಮ? ಏನು ಹೇಳಿದೆ ಸತಿಯರ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತೆ ನೆಲೆಸಿರುವ ಶಾಂತ ಮೂರ್ತಿ ಮುಂಗಡೆಯಲ್ಲಿ ದಿಟ್ಟತನವೇ? ಪರಮೇಶ್ವರಿಯೇ, ಸುರಗಂಧರ್ವರ ಗುಂಪಿನಲ್ಲಿ ನೀನೋರ್ವ ಹಿರಿಯವನೆಂದು ಸುಮ್ಮನಾಗಿದ್ದೆ. ಸಾಕು, ಬಾಯಿ ಮುಚ್ಚು. ಒಂದು ಹೊರೆಬೇಡ ದಕ್ಷವೀರ. ಮುಂದುವರಿದರೆ ಮಹೇಶನ ಭಯವಿಲ್ಲ ಗುರುದೇವ. ಮಹೇಶನ ಭಯಕ್ಕಾಗಿ ನಾನು ಹೇಳುತ್ತಿಲ್ಲ, ನಿನ್ನ ಹಿತಕ್ಕಾಗಿ ಹೇಳುತ್ತಿರುವೆನು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ, ಸದಾ ಶಿವನೆಂದು ಹೊಗಳುತ್ತಿರುವರ ಈ ಗೊಡ್ಡು ಗೊರವನನ್ನು, ಈ ಬ್ರಹ್ಮನಂತ ಹಳೆಯ ಕಾಲದ ವೈದಿಕರು, ಅವನೆಲ್ಲಿಯ ಸಾಂಬಶಿವ? ಅತ್ತ ನೋಡು ದಕ್ಷವೀರ, ಅಕ್ಷರ ಮಾಲಾಧಾರನು ಬಸಿತಂಗ ಭೂಷಿತನಾದ ಆ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕೂಡಿರುವನು. ಈ ದಕ್ಷ ಬ್ರಹ್ಮನ ಜಾತನಂತೆ. ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ. ನೆರೆದ ದೇವತೆಗಳ ಗುಂಪಿನಲ್ಲಿ ಎಲ್ಲರೂ ಎದ್ದು ನಮಸ್ಕರಿಸುವಾಗ ಅವನೇಗೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನು? ಅದೊಂದು ಒಳಿಯ ಮಾವಂದಿರ ಮೌನಭಾವ. ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು? ಇಲ್ಲ ಇಲ್ಲ, ಸುರವೇಶವನ್ನು ಒತ್ತಿರುವ ಮೂಗುಮಾರಿ. ದಕ್ಷದೇವ, ಮಾರಿಯಂದನ ಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮರದೇಳುವ ಮನವನ್ನು ಮನ್ನಿಸಿ ಮಹಾದೇವನನ್ನು ಭಕ್ತಿಸಬೇಕು. ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ಅಂತಿಯ ಪರಮೇಶ್ವರಿಗೆ ಮತ್ತೊಂದು ಪ್ರಾಯಶ್ಚಿತವನ್ನು ಕಲ್ಪಿಸುವನು. ದೃಢನಳು ಕಡುತರ ದೃಢ ವೈರವು, ದೃಢನಳು ಕಡುತರ ದೃಢ ವೈರವು, ದೃಢನ ತಡಿವೆ ತರುತ ಈರನು, ದೃಢನ ತಡಿವೆ ದುರದೀರನು, ದೃಢನಳು ಕಡುತರ ದೃಢ ವೈರವು. ಮೃಡನನ್ನು ಬಂಧಿಸಿ ಮುದದಳು ರಂಜಿಪೆ ಮದವ ಮರ್ತಿಪೆ ಮುದದಿಂದ. ಮೃಡನನ್ನು ಬಂಧಿಸಿ ಮುದದಳು ರಂಜಿಪೆ
ಮದವ ಮರ್ತಿಪೆ ಮುದದಿಂದ ಕಡಿದು ಕಡೆವಿನ ಮೃಡಾಳಿಸಿರವೋ ಕಡಿದು ಕಡೆವಿನ ಮೃಡಾಳಿಸಿರವ ಕಡಕೋಟಿಯಲ್ಲಿ ಜಯಿಸುವೆ ಕಡಕೋಟಿಯಲ್ಲಿ ಜಯಿಸುವೆ ಸದಾವಲಂ ವಿದಾರಯಂ ಕರೆಯಲು ಸದಾವಲಂ ವಿದಾರಯಂ ಕರೆಯಲು ಬಿಡುವೆನೆ ಸದಾವಲಂ ವಿದಾರಯಂ ಕರೆಯಲು ಬಿಡುವೆನೆ ಸದಾವಲಂ ವಿದಾರಯಂ ಕರೆಯಲು ಬಿಡುವೆನೆ ಕವಿತರ ವೈರವು ಮೃಡನ ತರಿವೆ ದುರದೀರನು ಮೃಡನ ತರಿವೆ ದುರದೀರನು ಮೃಡನಳು ಕವಿತರ ವೈರವು ಲಕ್ಷಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ವೈರತ್ವವೂ ಬೇಡ. ಹೇ ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ ಇದೆಲ್ಲ ನಿನ್ನ ಕ್ಷೀರೋಬ್ಧಿಯ ರಂಗಭೂಮಿ. ಕೇಳಿದೆಯ ಗುರುದೇವ ದೇವತೆಗಳಾಡಿದ ಮಾತುಗಳನ್ನು? ದಕ್ಷವೀರ, ಆ ಸದಾಶಿವನು ನಾಗಾಭರಣ ಭೂಷಿತನಲ್ಲವೇ? ಆಭರಣಗಳ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯಾಗಿ ಕಟ್ಟಿಕೊಂಡು ಯಾವಾಗಲೂ ಸವಡನ್ನು ಬೀರುವ ಒಂದು ಮುದಿ ಹಾವನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶಿವನು ಶೃಂಗಾರಭೂಷಿತನು. ಸಂಬಳವಿಲ್ಲದೆ ಒಗಳು ಬಟ್ಟ ನೀನಾದೆ ಆ ದರಿದ್ರ ಪರಶಿವನಿಗೆ. ಉಡಲು ಬಟ್ಟೆ ಇಲ್ಲದೆ ಮಾರುದ್ದ ಕೌಪೀನವನ್ನು ಸುತ್ತಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕಿಯನ್ನು ಹಿಡಿದುಕೊಂಡು ಬೀದಿ ಬೀದಿಯಲ್ಲಿ ಅಲೆದಾಡುವ ಆ ದರಿದ್ರ ಪರಶಿವನು ನಿನಗೆ ಭಸ್ಮಭೂಷಿತನು. ದಕ್ಷವೀರ, ಕನಕ ಮಂದಿರನು ಭಕ್ತಾಧೀನನು ಸರ್ವೇಶ್ವರನೆಂದು ಅಂದಿನ ದಿವಸ ಕಲ್ಯಾಣ ಮಂಟಪದಲ್ಲಿ ನಿನ್ನ ಕಿರಿಯ ಪುತ್ರಿಯಾದ ಸತಿಯನ್ನು ಕೊಟ್ಟೆ ವಿವಾಹ ದಿನದನ್ನು ಮರೆತೆಯ? ಅದೊಂದು ಗತಿಸಿದ ವೈಭವವಾಗಿದೆ. ನಾ ಕೊಟ್ಟ ಮಗಳನ್ನು ಓರುವ ಸ್ಮಶಾನವಾಸಿಗೆ ಅಲ್ಲದೆ ಹಸುವೆಯನ್ನು ಸಂತೆಯಲ್ಲಿ ಒತ್ತು ಮಾರುವ ಒಂದು ಮುದಿಯ ಎತ್ತನ್ನು ವಾಹನವಾಗಿ ಮಾಡಿಕೊಂಡಿರುವ ಆ ದರಿದ್ರ ಪರಶಿವ ಅಲ್ಲದೆ ಮಗಳನ್ನು ಕೊಟ್ಟು ಮರುಳಾದೆ ಅಂಕೆಯ ಸಂಖ್ಯೆ ಇಲ್ಲದ ಪಿಶಾಚಿಗಳ ಅಧಿನಾಯಕನಾದ ಆ ದರಿದ್ರ ಪರಶಿವನಿಗೆ ಶಾಂತರಾಗು ದಕ್ಷದೇವ. ನಿಮ್ಮ ಮಗಳಾದ ಸತಿಯನ್ನಾದರೂ ನೋಡಿ ಶಾಂತರಾಗಿ. ಸ್ತಬ್ಧನಾಗು ಜಾಲ ಬ್ರಹ್ಮ, ನೀನೋರ್ವ ಸಾಮಿತ್ರರಿಂದ ಸುಮ್ಮನಿರಬೇಕಾಗಿದೆ. ಸಾಕು ಬಾಯಿ ಮುಚ್ಚು. ಗುರುದೇವ, ಇದೊಂದು ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವ ಮೊದಲೇ ನಾಯಿಯು ಹಾಳೆಯನ್ನು ಮುಟ್ಟಿದಂತಾಯಿತು ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಕಾರ್ಯದಲ್ಲಿ ವರ್ತಿಸಬೇಕು. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ.